ಖಾಸಗಿ ಆಸ್ಪತ್ರೆಯ ವೈದ್ಯರ ನಿರ್ಲಕ್ಷ್ಯದಿಂದ ಮಹಿಳೆ ಸಾವನ್ನಪ್ಪಿದ್ದಾರೆ ಅಂತ ಕುಟುಂಬಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಆಗಸ್ಟ್ 20 ರಂದು ಉಡುಪಿಯ ಇಂದಿರಾನಗರದ ನಿವಾಸಿ ಶ್ರೀರಕ್ಷಾ ತಲೆನೋವು ಅಂತ ಮಿಷನ್ ಆಸ್ಪತ್ರೆಗೆ ಬಂದು ಚಿಕಿತ್ಸೆ ಪಡೆದಿದ್ರು. ಆ ವೇಳೆ ವೈದ್ಯರು ಮಹಿಳೆಗೆ ಇಂಜೆಕ್ಷನ್ ಕೊಟ್ಟು ರೆಸ್ಟ್ ಮಾಡುವಂತೆ ಮನೆಗೆ ಕಳುಹಿಸಿದ್ರು. ಇಂತ ಸಂದರ್ಭದಲ್ಲಿ ತಲೆನೋವು ಬಂತು ಅಂತ ಹೇಳಿ ಅವರು ಆಸ್ಪತ್ರೆ ಬಂದಾಗ ಆಸ್ಪತ್ರೆಯಲ್ಲಿ ಚೆನ್ನಾಗಿದ್ರು ಮನೆಗೆ ಕರ್ಕೊಂಡು ಹೋಗಿ ಅಂತ ಹೇಳಿದ್ರು. ಕಡೆಗೆ ಒಂದು ಇಂಜೆಕ್ಷನ್ ಕೊಟ್ಟರು. ಇಂಜೆಕ್ಷನ್ ಕೊಟ್ಟ ನಂತರ ಇವರು ಮನೆಗೆ ಹೋಗಿ ಆರಾಮಲ್ಲಿ ಇರಿ ಅಂತ ಹೇಳಿದಾಗ ಮನೆಯಲ್ಲಿ ಅವರದು ಏನು ರಿಯಾಕ್ಷನ್ ಏನು ಇರಲಿಲ್ಲ. ಮತ್ತೆ ಗಂಡ ಅವರನ್ನು ಮಾತಾಡಿಸಲಿಕ್ಕೆ ಹೋದಾಗ ಅವರೇನು ಅವರ ರಿಯಾಕ್ಷನ್ ಏನು ಇಲ್ಲ. ಸೊ ಬಾಯಲ್ಲಿ ನೊರೆ ಬಂದಿತ್ತು. ತಕ್ಷಣ ಅದೇ ಆಸ್ಪತ್ರೆಗೆ ಪುನಃ ಅವರು ಕರ್ಕೊಂಡು ಬಂದಾಗ ಇದು ನಾವಲ್ಲ ಒಬ್ಬರು ಇನ್ನೊಬ್ಬರು ಅಂತ ತೋರಿಸುವಂತ ವ್ಯವಸ್ಥೆ ನಡೆಯಿತು. ಆಸ್ಪತ್ರೆಗೆ ಕರ್ಕೊಂಡು ಟ್ಯಾಬ್ಲೆಟ್ ಕೊಟ್ಟು ಒಂದು ಇಂಜೆಕ್ಷನ್ ಕೊಟ್ಟರು. ಎಂತ ಕೇಳಿದ್ರೆ ಇದು ನಿದ್ದೆದ ಇಂಜೆಕ್ಷನ್, ಅವಳಿಗೆ ಗ್ಯಾಸ್ಟ್ರಿಕ್ ಮತ್ತೆ ನಿದ್ದೆ ಕಮ್ಮಿ ಆಗಿದೆ, ನಿದ್ದೆದ ಇಂಜೆಕ್ಷನ್ ಅಂತ ಹೇಳಿ ಇಂಜೆಕ್ಷನ್ ಕೊಟ್ಟರು. ಹೋದ್ಮೇಲೆ ಮನೆಗೆ ಕರ್ಕೊಂಡು ಏನು ಪ್ರಾಬ್ಲಮ್ ಇಲ್ಲ ಹೇಳಿದ್ರು ಮನೆಗೆ ಕರ್ಕೊಂಡು ಹೋದ್ರೆ ಮನೆಗೆ ಕರ್ಕೊಂಡು ಅವಳು ಎದ್ದ ಮೇಲೆ ಚಾ ತಿಂಡಿ ಕೊಟ್ಟು ಟ್ಯಾಬ್ಲೆಟ್ ಕೊಡಿ ಹೇಳಿದ್ರು. ನಾವು 8:30ಕ್ಕೆ ಅವಳನ್ನು ಎಬ್ಬಿಸುವಾಗ ಏನು ರಿಯಾಕ್ಷನ್ ಇರಲಿಲ್ಲ. ಆದ್ಮೇಲೆ ಇದು ಚುಮ್ತೇನೆ ಚುಮ್ತಿ ಇದು ಸರ್ಕಾರಿ ಆಸ್ಪತ್ರೆ ನಿಂತಿದೆ ಎಂದು ಗಂಭೀರ ಆರೋಪ ಮಾಡಲಾಗಿದೆ. ಇನ್ನು ಮೃತ ಮಹಿಳೆ ಶ್ರೀರಕ್ಷಾಪತಿ ಸ್ಥಳೀಯ ಬಿಜೆಪಿ ಮುಖಂಡರಾಗಿದ್ದು ಜಿಲ್ಲಾಸ್ಪತ್ರೆಯ ಆವರಣದಲ್ಲಿ ನೂರಾರು ಬಿಜೆಪಿ ಕಾರ್ಯಕರ್ತರು, ಹಿಂದೂ ಸಂಘಟನೆಯ ಸದಸ್ಯರು, ಮಹಿಳೆಯ ಸಂಬಂಧಿಕರು ಜಮಾಯಿಸಿದ್ರು. ಈ ಸಂದರ್ಭದಲ್ಲಿ ನಾವೇ ಶವ ಸಂಸ್ಕಾರ ಮಾಡ್ತೇವೆ, ಮೃತದೇಹವನ್ನ ನಮಗೆ ಕೊಡಿ ಎಂದು ಪೊಲೀಸರ ಜೊತೆ ವಾಗ್ವಾದ ನಡೆಸಿದ್ರು. ಬಳಿಕ ಜಿಲ್ಲಾಸ್ಪತ್ರೆ ಆವರಣಕ್ಕೆ ಹೆಚ್ಚುವರಿ ಪೊಲೀಸರ ರವಾನೆ ಮಾಡಲಾಗಿದ್ದು ಉಡುಪಿ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಅಂತ ರಿಯಾಕ್ಷನ್ ಕೊಡಲಿಲ್ಲ, ಬಾಯಲ್ಲಿ ನೊರೆ ಬರ್ಲಿಕ್ಕೆ ಸುರೇ ಫೋನ್ ಮತ್ತೆ ಮಿಷನ್ ಕಂಪನಿ ಕರ್ಕೊಂಡು ಬಂದೆ. ಕೇಳಿದ್ದು ಡಾಕ್ಟರ್ ಹತ್ರ, ಡಾಕ್ಟರ್ ಈಗೀಗ ಅಂತ ಅದು ನಾನು ಇಂಜೆಕ್ಷನ್ ಕೊಟ್ಟದಲ್ಲ ಇನ್ನೊಂದು ಡಾಕ್ಟರ್ ಕೊಟ್ಟದ್ದು ನಮ್ಮ ಹತ್ರ ಕೇಳಿದೆ ಹೇಳಿ, ಈಗ ಇವಳ ಕಂಡೀಷನ್ ಹೇಗುಂಟು ಅದು ಗ್ಯಾರಂಟಿ ಇಲ್ಲ ಹೇಳಿದ್ರು. ಆ ಥರ ಗ್ಯಾರಂಟಿ ಇಲ್ಲ ಅಂದ್ರೆ ನೀವು ಕ್ರಿಟಿಕಲ್ ಹೇಳ್ಬೇಕು ಮತ್ತೆ ಅದು ಆದರ್ಶ ಕರ್ಕೊಂಡು ಬರೋದು ಡೆತ್ ಆಗಿದೆ ಹೇಳಿದ್ರು. ಆರಾಮಾಗಿದ್ರು ಮತ್ತೆ ಈ ಕೊರೋನಾ ಸಂದರ್ಭದಲ್ಲಿ ಎಲ್ಲಿ ಮನೆ ಬಿಟ್ಟು ಹೊರಗೆ ಹೋಗ್ಲಿಲ್ಲ. ಇಂಥ ಸಂದರ್ಭದಲ್ಲಿ ತಲೆನೋವು ಬಂತು ಅಂತ ಹೇಳಿ ಅವರು ಆಸ್ಪತ್ರೆ ಬಂದಾಗ ಆಸ್ಪತ್ರೆಯಲ್ಲಿ ಚೆನ್ನಾಗಿದ್ರು ಮನೆಗೆ ಕರ್ಕೊಂಡು ಹೋಗಿ ಅಂತ ಹೇಳಿದ್ರು. ಕಡೆಗೆ ಒಂದು ಇಂಜೆಕ್ಷನ್ ಕೊಟ್ಟರು. ಇಂಜೆಕ್ಷನ್ ಕೊಟ್ಟ ನಂತರ ಇವರು ಮನೆಗೆ ಹೋಗಿ ಆರಾಮಲ್ಲಿ ಇರಿ ಅಂತ ಹೇಳಿದಾಗ ಮನೆಯಲ್ಲಿ ಅವರದು ಏನು ರಿಯಾಕ್ಷನ್ ಏನು ಇರಲಿಲ್ಲ. ಮತ್ತೆ ಗಂಡ ಅವರನ್ನು ಮಾತಾಡಿಸಲಿಕ್ಕೆ ಹೋದಾಗ ಅವರೇನು ಅವರ ರಿಯಾಕ್ಷನ್ ಏನು ಇಲ್ಲ. ಸೊ ಬಾಯಲ್ಲಿ ನೊರೆ ಬಂದಿತ್ತು. ತಕ್ಷಣ ಅದೇ ಆಸ್ಪತ್ರೆಗೆ ಪುನಃ ಅವರು ಕರ್ಕೊಂಡು ಬಂದಾಗ ಇದು ನಾವಲ್ಲ ಒಬ್ಬರು ಇನ್ನೊಬ್ಬರು ಅಂತ ತೋರಿಸುವಂತ ವ್ಯವಸ್ಥೆ ನಡೆಯಿತು. ಇಲ್ಲೊಬ್ಬಳು ಮಹಾತಾಯಿ ಏಕಕಾಲದಲ್ಲಿ ಮೂರು ಗಂಡು ಮಕ್ಕಳಿಗೆ ಜನ್ಮ ನೀಡಿ ಸುದ್ದಿಯಲ್ಲಿದ್ದಾಳೆ. ಅದರಲ್ಲೂ ಬರೋಬ್ಬರಿ 8 ವರ್ಷದ ಬಳಿಕ ಮೊದಲನೆಯ ಹೆರಿಗೆಯಾಗಿ ಮೂರು ಗಂಡು ಮಕ್ಕಳಿಗೆ ಯಾದಗಿರಿ ಜಿಲ್ಲಾಸ್ಪತ್ರೆಯಲ್ಲಿ ಜನ್ಮ ಕೊಟ್ಟಿದ್ದಾರೆ. ಅಂದಹಾಗೆ ಯಾದಗಿರಿ ಜಿಲ್ಲೆಯ ರಾಮಸಮುದ್ರದ ನಿವಾಸಿ ಪದ್ಮಾ ಜಿಲ್ಲಾಸ್ಪತ್ರೆಯಲ್ಲಿ ಮೂರು ಮಕ್ಕಳಿಗೆ ಜನ್ಮ ನೀಡಿದ್ದಾರೆ. ಸದ್ಯ ಮಕ್ಕಳು ಮತ್ತು ತಾಯಿ ನಾಲ್ವರು ಸುರಕ್ಷಿತವಾಗಿದ್ದಾರೆ. ಸರಿಯಾದ ಸಮಯಕ್ಕೆ ಸಿಸರಿಯನ್ ಮೂಲಕ ಹೆರಿಗೆ ಮಾಡಿಸುವಲ್ಲಿ ವೈದ್ಯರು ಕೂಡ ಯಶಸ್ವಿಯಾಗಿದ್ದಾರೆ. ಕಳೆದ 5 ದಿನಗಳಿಂದ ರಾಮಸಮುದ್ರ ಆಶಾ ಕಾರ್ಯಕರ್ತೆಯರಾದ ಮುತ್ತಮ್ಮ, ಮಂಗಳಮ್ಮ, ಗೌರಮ್ಮ, ಪದ್ಮಾಳನ್ನ ಜಿಲ್ಲಾಸ್ಪತ್ರೆಗೆ ಕರೆತಂದಿದ್ರು. ಇದಾದ ಬಳಿಕ ನಿನ್ನೆ ಪದ್ಮ ಮೂರು ಗಂಡು ಮಕ್ಕಳಿಗೆ ಜನ್ಮ ಕೊಟ್ಟಿದ್ದಾರೆ. ಕೊರೋನಾ ಬಿಕ್ಕಟ್ಟು ಮತ್ತು ಸಂಜಯ್ ದತ್ ಅನಾರೋಗ್ಯದ ಭೀತಿಯ ಹೊರತಾಗಿಯೂ ಉಳಿದ ಭಾಗವನ್ನ ಮುಗಿಸಲು ಮತ್ತೆ ಚಿತ್ರೀಕರಣವನ್ನ ಪುನರಾರಂಭಿಸುವ ಯೋಜನೆಗಳಿಗೆ ಕೆಜಿಎಫ್ ಚಾಪ್ಟರ್ 2 ತಂಡವು ಸಿದ್ಧವಾಗಿದೆ. ಸದ್ಯ ಚಿತ್ರದ ನಿಯಮಿತ ಚಿತ್ರೀಕರಣವು ಈ ಆಗಸ್ಟ್ 26ರಿಂದ ಬೆಂಗಳೂರಿನ ಕಂಠೀರವ ಸ್ಟುಡಿಯೋದಲ್ಲಿ ಪುನರಾರಂಭಗೊಳ್ಳಲಿದೆ. ಹೀಗಾಗಿ 10 ದಿನಗಳಲ್ಲಿ ಚಿತ್ರದ ಸಂಪೂರ್ಣ ಭಾಗವನ್ನ ಸಿದ್ಧಪಡಿ ಆಯೋಜಿಸಲಾಗ್ತಿದ್ದು, ಶ್ವಾಸಕೋಶದ ಕ್ಯಾನ್ಸರ್ನಿಂದ ಬಳಲುತ್ತಿರುವ ಸಂಜಯ್ ದತ್ ಈಗಾಗಲೇ ತಮ್ಮ ಭಾಗಗಳನ್ನ ಮುಗಿಸಿದ್ದಾರೆ ಅಂತ ತಿಳಿದು ಬಂದಿದೆ. ಇನ್ನು ಸಂಜಯ್ ದತ್ ಮತ್ತು ಪ್ರಮುಖ ನಾಯಕ ಯಶ್ ಒಳಗೊಂಡ ಒಂದು ಪ್ರಮುಖ ಫೈಟ್ ದೃಶ್ಯವನ್ನ ಕೈಬಿಡಲಾಗಿದೆ. ಉಳಿದಂತೆ 5 ತಿಂಗಳ ನಂತರ ಚಿತ್ರೀಕರಣ ಪುನರಾರಂಭಿಸಿದ ದಕ್ಷಿಣ ಭಾರತದ ಮೊದಲ ಪ್ರಮುಖ ಚಿತ್ರ ಕೆಜಿಎಫ್ ಚಾಪ್ಟರ್ 2 ಆಗಿದ್ದು, ತಯಾರಕರು ಸಂಕ್ರಾಂತಿ 2021ಕ್ಕೆ ಈ ಚಿತ್ರವನ್ನ ರಿಲೀಸ್ ಮಾಡುವುದಾಗಿ ಗುರಿಯನ್ನ ಹೊಂದಿದ್ದಾರೆ. ಇದಿಷ್ಟು ಈ ಹೊತ್ತಿನ ಕಂಪ್ಲೀಟ್ ಡೀಟೇಲ್ಸ್. ಕೀಪ್ ವಾಚಿಂಗ್ ನ್ಯೂಸ್ ಅಲರ್ಟ್, ನಿಮ್ಮಿಂದ ನಿಮಗಾಗಿ.